ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಟು ಮಿನಿ ವ್ಲಾಗ್. ಸೊ ನಾನು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಹೇಳ್ದಾಗೆ ಮುಳ್ಳಯ್ಯನಗಿರಿ ಪೀಕ್ ಪಾಯಿಂಟಲ್ಲಿ ಸನ್ರೈಸ್ನ ನೋಡಿಕೊಂಡು ಈಗ ನಮ್ಮ ಸ್ಟೇ ಕಡೆಗೆ ಹೊರಟಿದ್ದೀವಿ ಅಂತ. ಸೊ ನಾವು ಡೇ 1ಗೆ ಮಾಡಿರೋಂಥ ಸ್ಟೇ ಬಂದು ಬೆಟ್ಟದ ಬಾಗಿಲು ಅಂತ. ಸೊ ಇದನ್ನ ನಾವು ಆನ್ಲೈನಲ್ಲಿ ನೋಡಿ ಅಡ್ವಾನ್ಸ್ ಪೇ ಮಾಡಿ ಬುಕ್ ಮಾಡಿರೋ ಅಂಥದ್ದು. ಬಟ್ ನಾವು ಗೂಗಲಲ್ಲಿ ನೋಡಿರೋ ಫೋಟೋಸ್ಗೂ ಇಲ್ಲಿ ಸ್ಟೇ ಹತ್ರ ಬಂದಮೇಲೆ ಲೈವ್ ಆಗಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇತ್ತು. ನಮಗೆ ಪರ್ಸ್ನಲಿ ಏನು ಅಷ್ಟು ಸ್ಯಾಟಿಸ್ಫೈಯಿಂಗ್ ಅನಿಸಿಲ್ಲ. ಯಾಕಂದರೆ ಅಷ್ಟು ಹೈಜಿನಿಕ್ ಆಗಿರಲಿಲ್ಲ, ಅಲ್ಲಲ್ಲೆಲ್ಲ ಧೂಳು ನೀಟಾಗಿ ಮೇಂಟೈನ್ ಮಾಡಿರಲಿಲ್ಲ. ಸೊ ನಾವು ಬಂದಮೇಲೆ ಅವ್ರಿಗೆ ಹೇಳಿ ಎಲ್ಲ ಕ್ಲೀನ್ ಮಾಡಿಸಿ ಆಮೇಲೆ ಚೆಕ್-ಇನ್ ಆದ್ವಿ. ಯಾಕಂದರೆ ನಾವು ಆಲ್ರೆಡಿ ಅಡ್ವಾನ್ಸ್ ಪೇಮೆಂಟ್ ಮಾಡಿದ್ವಿ, ರಿಟರ್ನ್ ಮಾಡಲ್ಲ ಅಂತ ಹೇಳಿದ್ರು. ಸೊ ಚೆಕ್-ಇನ್ ಆಗಿ ಲಗೇಜ್ ಎಲ್ಲ ಇಟ್ಟು, ಸೊ ಇವ್ರದ್ದೇ ಒಂದಷ್ಟು ಆ್ಯಕ್ಟಿವಿಟೀಸ್ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಆ್ಯಕ್ಟಿವಿಟೀಸ್ ಕಡೆಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಏನೆಲ್ಲ ಆ್ಯಕ್ಟಿವಿಟೀಸ್ ಆಡಿದ್ರಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿ.